ಫಸ್ಟ್ ಆಫ್ ಆಲ್ ನಮ್ಮ ಮುದ್ದಾದ ಜೋಡಿಗೆ ಆ್ಯನಿವರ್ಸರಿಯ ಶುಭಾಶಯಗಳು. ಲವ್ ಬರ್ಡ್ಸ್ ಈ ಟೈಟ್ಲು ಅವರಿಬ್ಬರಿಗೆ ಕರೆಕ್ಟಾಗಿದೆ. ಕರೆಕ್ಟಾದ ಟೈಟ್ಲ್ ಇಟ್ಕೊಂಡು ಪಿಕ್ಚರ್ ಮಾಡಿದ್ದಾರೆ ಚಂದ್ರು ಅವರು ಮತ್ತು ಡೈರೆಕ್ಟರ್ ಶೇಖರ್. ಆ ಟ್ರೈಲರಲ್ಲಿ ಒಂದು ಡೈಲಾಗ್ ಕೇಳಿದೆ, ನೀವಿಬ್ಬರು ಬೇರೆ ಇದ್ದರೆ ಬೆಲೆ ಇರಲ್ಲ, ಜೊತೆಲಿದ್ದರೆ ಬೆಲೆ ಇರುತ್ತೆ ಅಂತ. ಆ ಬೆಲೆ ಎಲ್ಲ ಚಂದ್ರಿಗೆ ಬರುತ್ತೆ ಈ ಸಲ. ಒಳ್ಳೆಯದಾಗಲಿ ಚಂದ್ರು ಅವರೇ. ಆ್ಯಂಡ್ ಮಿಲನ ಅವರು ಹಾಗೆ ಕೃಷ್ಣ ಅವರು ನನಗೆ ಪರ್ಸ್ನಲಿ ಕೂಡ ತುಂಬಾ ಫೇವ್ರೆಟ್ ಜೋಡಿ. ಲವ್ ಬರ್ಡ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಬ್ಬರು ಕರೆಕ್ಟಾಗಿದೆ. ಆ್ಯಂಡ್ ಈ ಡೈರೆಕ್ಟ್ರು ಶೇಖರು ಅವ್ರಿಗೆ ರೋಮಿಯೋ ಅಂತ ಹೇಳ್ಬೋದು. ಆ್ಯಂಡ್ ಚಂದ್ರು ಅವರು ಸರ್ನೇಮ್ ಮುಂದೆ ಬರೋ ಹೆಸರು ಎಲ್ರಿಗೂ ಗೊತ್ತು, ಕಡ್ಡಿಪುಡಿ ಅಷ್ಟೇ, ಇನ್ನೇನಿಲ್ಲ. ಕಡ್ಡಿಪುಡಿ ಚಂದ್ರು ಅವರು. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಹಾಗೆ ಅಶ್ವಿನಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಅದ್ಭುತವಾದ ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. ಥ್ಯಾಂಕ್ ಯು ಮೇಡಮ್. ಆ್ಯಂಡ್ ನಮ್ಮ ರಘು ಅವರು ವೇದಿಕೆ ಮೇಲಿದ್ದಾರೆ. ನಮ್ಮ ಗಾಳಿಪಟ 2 ನಿರ್ಮಾಪಕರು ರಮೇಶ್ ರೆಡ್ಡಿ ಅವರು ಇದ್ದಾರೆ. ಚಂದ್ರು ಅವರು ಪ್ರೊಡ್ಯೂಸರ್ ಅಂದಿದ ತಕ್ಷಣ ಭಾಳ ಖುಷಿಯಾಗುತ್ತೆ. ನಾನು ಚಂದ್ರು ಜೊತೆಲಿ ಬಂದವರು ಇಂಡಸ್ಟ್ರಿಗೆ. ಯಾವತ್ತೂ ಅಂದ್ಕೊಂಡಿರಲಿಲ್ಲ ಚಂದ್ರು ಪ್ರೊಡ್ಯೂಸರ್ ಆಗ್ತಾನೆ ಅಂತ. ಯಾಕಂದರೆ ಎಲ್ಲ ಪ್ರೊಡಕ್ಷನ್ ಹೌಸಲ್ಲೂ ಕೆಲಸ ಮಾಡ್ತಿದ್ದ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ನಾನು ಡೈಲಾಗ್ ರೈಟರ್ ಆಗ್ತಾನೆ ಅಂದ್ಕೊಂಡಿದ್ದೆ, ಪ್ರೊಡ್ಯೂಸರ್ ಆಗಿದ್ದಾನೆ. ಆ್ಯಂಡ್ ಆಲ್ ದ ಬೆಸ್ಟ್ ಚಂದ್ರಿಗೆ, ಇಡೀ ತಂಡಕ್ಕೆ ನನ್ನ ಕಡೆಯಿಂದ. ಆ್ಯಂಡ್ ಅವರ ಶ್ರೀಮತಿಯವರು ಕೂಡ ಇದ್ದಾರೆ. ನಾನು ಬಂದಿದ್ದ ತಕ್ಷಣ ಹೇಳಿದೆ, ಮೇಡಮ್ ಅವರೇ, ಚಂದ್ರು ಅವ್ರ ಜೊತೆ ಇದ್ದೀರಿ, ಯಾವುದಾದ್ರೂ ಒಂದು ಅವಾರ್ಡ್ ಇದ್ದರೆ, ಯಾವುದಾದ್ರೂ ಒಂದು ಒಳ್ಳೆ ಅವಾರ್ಡು, ದೊಡ್ಡ ಅವಾರ್ಡ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಬರಬೇಕು ಅಂತ. ಒಪ್ಕೋತಿರಲ್ವ ಇದನ್ನು? ಥ್ಯಾಂಕ್ ಯು ಅಂತ ಹೇಳಿದರೆ ಒಪ್ಕೊಂಡಿದ್ದಾರೆ. ಆ್ಯಂಡ್ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳ್ತೀನಿ.